ಹಾಯ್, ನಮಸ್ಕಾರ. ನಾನು ಡಾಕ್ಟರ್ NAM ನಂಜೇಶ್ ಕೊಪ್ಪ, ಪಾರಂಪರಿಕ ಔಷಧ ರಹಿತ ಚಿಕಿತ್ಸಾ ತಜ್ಞ ಹಾಗೂ ಆಹಾರ ತಜ್ಞ. ಎಸ್, ಸೊ ನೀರಿನ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈಗ ಕಳೆದ 2 ಎಪಿಸೋಡ್ಗಳಿಂದ ಲ್ಯಾಕ್ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಗಳ ಮುಖಾಂತರ ಕ್ಯಾಲ್ಸಿಯಂನ ರೀಫಿಲ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರಲ್ಲ, ಅದರಿಂದ ಕಿಡ್ನಿ ಸ್ಟೋನ್ ಆರಂಭ ಆಗುತ್ತೆ. ನಿರಂತರವಾಗಿ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ನ ತಗೊಂಡ್ರೆ ಕ್ಯಾಲ್ಸಿಲಸ್ ಫಾರ್ಮೇಷನ್ ಆಗುತ್ತೆ, ಆ ಮಿನರಲ್ ಸ್ಟೋನ್ ಆಗಿ ಪರಿವರ್ತನೆ ಆಗುತ್ತೆ. ಎಸ್, ಸಾರಿ, ಏನು ಮಾಡಬೇಕಾಗ? ಎಸ್, ನೋ ಸರ್ಜರಿ ಅವಶ್ಯಕತೆ ಇಲ್ಲ. ಆ ಸರ್ಜರಿಯ ಕೆಲಸವನ್ನು ಪರ್ಜರಿಯಾಗಿ ಮಾಡೋದು ನೀರೇ. ಎಷ್ಟು ನೀರನ್ನು ಕುಡಿತಾ ಬರಬೇಕು, ಹೆಚ್ಚೆಚ್ಚು ನೀರನ್ನ ಕುಡಿತಾ ಬಂದರೆ ಎಸ್ ನಿಮ್ಮ ಕಿಡ್ನಿಯ ಕಲ್ಲು, ಕಿಡ್ನಿ ಸ್ಟೋನ್ ಕೂಡ ಕರಗಿ ಹೊರಟೋಗ್ತಾರೆ. ಎಸ್, ಅದರ ನಿರಂತರತೆ, ಆ ನೀರಿನ ನಿರಂತರತೆಯ ಅಲ್ಲಿ ಜಾಡಿಸುತ್ತಲ್ಲ, ಆಗಲೇ ಹೊರಟೋಗ್ಬಿಡುತ್ತೆ. ಅದಕ್ಕೆ ಹೆಚ್ಚು ನೀರನ್ನು ಬಳಸ್ತಾ ಬರಬೇಕು. ನೀರಿಗೆ ಎಂಥ ಶಕ್ತಿ ಇದೆ? ಎಸ್ ಹೈಡ್ರೋ ಪವರ್, ವಿದ್ಯುತ್ ಶಕ್ತಿಯನ್ನು ತಯಾರು ಮಾಡುವ ಮಹಾಶಕ್ತಿ ನೀರಿಗಿದೆ ಅಂದಮೇಲೆ ನಿಮ್ಮ ಕಿಡ್ನಿ ಸ್ಟೋನ್ ಯಾವ ಮೂಲೆಗೆ, ಯಾವ ಎಸ್, ಶಸ್ತ್ರಚಿಕಿತ್ಸೆಯ ಅಗತ್ಯತೆ ಇಲ್ಲ. ಹೆಚ್ಚೆಚ್ಚು ನೀರು ಕುಡಿಯಿರಿ. ನಮ್ಮಲ್ಲಿ ನೀರು ಸರ್ವ ರೋಗಗಳನ್ನು ನಿವಾರಣೆ ಮಾಡುತ್ತೆ. ಸರ್ವ ರೋಗಗಳನ್ನು ಜೊತೆಗೆ ಈ ಬಗ್ಗೆ ಒಬ್ಬ ಸಂಶೋಧನೆ ಮಾಡಿದ್ದಾನೆ. ಹೇಗೆ ಈ ಸಂಶೋಧನೆ ಶುರುವಾಯಿತು ಅಂತ ಅದರ ಹಿನ್ನೆಲೆಯನ್ನು ಹೇಳಬೇಕಾದ ಅನಿವಾರ್ಯತೆ ಇದೆ. ಇರಾನ್ ರಾಷ್ಟ್ರದಲ್ಲಿ ರಾಜಕೀಯ ವಿಪ್ಲವತೆ ಶುರುವಾಗುತ್ತೆ. ಸೊ ಆಗ ಅಲ್ಲಿಯ ಪ್ರಜೆಗಳು ಆಯಾ ಸರ್ಕಾರದ ವಿರುದ್ಧ ಚಳುವಳಿ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇದೇನಿದು ಇರಾನ್ ಸರ್ಕಾರ, ನೀರು, ಇವೆಲ್ಲ ನಿಮಗೆ ಆಮೇಲೆ ಅರ್ಥ ಆಗಿಸುತ್ತೆ. ಅಲ್ಲಿಯ ಚಳುವಳಿಯನ್ನು ಕಂಟ್ರೋಲ್ ಮಾಡಲಿಕ್ಕೆ ಹತ್ತಿಕ್ಕಲೋಸ್ಗ ಆ ಚಳುವಳಿಗಾರರನ್ನು ಇರಾನ್ ಸರ್ಕಾರ ಅರೆಸ್ಟ್ ಮಾಡಿ ಜೈಲಲ್ಲಿ ಇರ್ತಾರೆ. ಜೈಲಲ್ಲಿ ಸುಮ್ಮನೆ ಊಟ ಹಾಕಲ್ಲ. ಸೊ ಅವ್ರಿಗೇನು ಗೊತ್ತಿದೆಯೋ ಆ ಕೆಲಸಗಳನ್ನು ಅವರಿಂದ ಮಾಡಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಈ ಜೈಲಿನಲ್ಲಿ ಹಾಕಿದ ಹಲವಾರು ಕೈದಿಗಳಲ್ಲಿ ಮುಖ್ಯವಾದ ಆ ಚಳುವಳಿಯ ನೇತಾರ ಡಾಕ್ಟರ್ ಬ್ಯಾಟ್ಮಂಗಲ್ಜಿ. ಇವರು ಕೂಡ ಆ ಚಳುವಳಿಯ ಮುಂಚೂಣಿಯಲ್ಲಿ ಇರ್ತಾರೆ. ಇವರನ್ನು ಅರೆಸ್ಟ್ ಮಾಡಿ ಜೈಲಲ್ಲಿ ಹಾಕ್ತಾರೆ. ಇವರು ವೃತ್ತಿಪರ ವೈದ್ಯರಾದ ಕಾರಣ ಜೈಲಿನಲ್ಲಿದ್ದ ಇತರ ಕೈದಿಗಳ ಆರೋಗ್ಯದ ಉಸ್ತುವಾರಿಗಾಗಿ ಈ ಡಾಕ್ಟರ್ನ ನೇಮಕ ಮಾಡ್ಕೊಳ್ತಾರೆ. ಜೈಲಲ್ಲೇ ಇರ್ತಾರೆ. ಜೈಲಲ್ಲಿ ಅವರು ಇತರ ಕೈದಿಗಳ ಆರೋಗ್ಯವನ್ನು ನೋಡ್ಕೊಳ್ಳಿಕ್ಕೆ ಉಸ್ತುವಾರಿಯಾಗಿ ನೇಮಕ ಮಾಡ್ತಾರೆ. ಸೊ ಒಂದು ದಿನ ಮಧ್ಯರಾತ್ರಿ ಆ ಜೈಲಿನ ಅಧಿಕಾರಿಯೊಬ್ಬರು ಡಾಕ್ಟರ್ ಬ್ಯಾಟ್ಮಂಗಲ್ಜಿ ಇದ್ದಂಥ ಆ ಜೈಲಿನ ಕೊಠಡಿ ಏನಿದೆ ಅದರ ಎದುರು ಭಾಗವೇ ಇದ್ದಂಥ ಒಬ್ಬ ಕೈದಿಯನ್ನು ಕರ್ಕೊಂಡ್ಬರ್ತಾರೆ. ಡಾಕ್ಟ್ರೇ ಇವನಿಗೆ ಅತೀವವಾದ ಹೊಟ್ಟೆ ನೋವಿದೆ, ಇವನಿಗೆ ಏನಾದರೂ ಔಷಧಿ ಕೊಡಿ ಅಂತ ಆ ಜೈಲಿನ ಅಧಿಕಾರಿ ಡಾಕ್ಟರ್ನ ಕೇಳ್ತಾರೆ. ಸೊ ಆಗ ಡಾಕ್ಟರ್ ಬ್ಯಾಟ್ಮಂಗಲ್ಜಿ ಅವರಿಗೆ ಔಷಧಿಗಳನ್ನು ಸ್ಟೋರ್ ಮಾಡಲಿಕ್ಕೂ ಅವಕಾಶವನ್ನು ಕೊಟ್ಟಿರ್ತಾರೆ. ಆ ಸ್ಟೋರ್ಗೆ ಹೋಗಿ ನೋಡ್ತಾರೆ. ಅಂದರೆ ಅವ್ರ ಕೊಠಡಿಯದೇ ಒಂದು ಕಡೆಯನ್ನು ಇಟ್ಕೊಂಡಿರ್ತಾರೆ. ಸೊ ಶೆಲ್ ಅಂತ ಕರಿತೀವಲ್ಲ, ಅಲ್ಲಿ ಇಟ್ಕೊಂಡಿರ್ತಾರೆ. ಸೊ ಅಲ್ಲೋಗಿ ನೋಡ್ತಾರೆ. ಹೊಟ್ಟೆ ನೋವಿಗೆ ಸಂಬಂಧಿಸಿದ ಔಷಧಿ ಅಲ್ಲಿ ಇರಲ್ಲ. ಡಾಕ್ಟ್ರಿಗೆ ಭಾಳ ನೋವಾಗುತ್ತೆ. ಅಯ್ಯೋ, ಅವ್ರ ಹೊಟ್ಟೆ ನೋವು ಅಂತ ನರಳ್ತಿದ್ದಾನೆ, ಔಷಧಿ ಇಲ್ವಲ್ಲ ಅಂತ ಭಾಳ ಬೇಸರ ಮಾಡಿಕೊಂಡು, ಆದರೂ ಬಹಳ ಭರವಸೆಯಿಂದ ಅವ್ರು ಕುಡಿಲಿಕ್ಕೆ ಇಟ್ಕೊಂಡಿದ್ದಂಥ ನೀರನ್ನು ಈ ಕೈದಿಗೆ ಒಂದು ದೊಡ್ಡ ಲೋಟದಲ್ಲಿ ತಂದುಕೊಡ್ತಾರೆ. ಕುಡಿಯಪ್ಪ, ಇಲ್ಲ ನೀವು ಹೊಟ್ಟೆ ನೋವು ವಾಸಿ ಆಗುತ್ತೆ ಅಂತ ಡಾಕ್ಟರ್ ಸುವರ್ಣ ಅಂತ ಹೇಳ್ತೀವಲ್ಲ, RK ನಾರಾಯಣ್ ಬರೆದಿರುವ ಡಾಕ್ಟರ್ ಸುವರ್ಣ ಆ ಲೇಖನವನ್ನು ಒಂದು ನೋಡಿ ಅದರಲ್ಲಿ ಗೊತ್ತಾಗುತ್ತೆ. ಆ ಡಾಕ್ಟರ್ ಸುವರ್ಣ ಅಲ್ಲಿ ಪ್ರಯೋಗ ಮಾಡ್ತಾರೆ, ಇದನ್ನು ಕುಡಿಯಪ್ಪ ನಿಮಗೆ ಹೊಟ್ಟೆ ನೋವು ವಾಸಿ ಆಗುತ್ತೆ ಅಂತ. ಈ ಕೈದಿ ಏನು ಮಾಡ್ತಾನೆ, ಘಟ ಅಂತ ಕುಳಿತು ಬಿಡ್ತಾನೆ.
ಯಾವಾಗ ಇವರು ಕುಡಿತಾನೋ ಆ ಡಾಕ್ಟರ್ ಮಾತು ಮೇಲೆ ಭರವಸೆ ಇಟ್ಟು ಇವರು ಇನ್ನೂ ಒಂದು ಲೋಟ ತಂದು ಇಮಿಡಿಯೇಟಾಗಿ ಕೊಡ್ತಾರೆ, ಅದನ್ನು ಕುಡಿಸ್ಬಿಡ್ತಾನೆ. ಎಸ್. ಆಮೇಲೆ ಜೈಲಿನ ಅಧಿಕಾರಿಗಳು ಅವನನ್ನು ಅವನ ಶೆಲ್ಗೆ ಕರ್ಕೊಂಡೋಗಿ ಬಿಡ್ತಾರೆ. ಬ್ಯಾಟ್ಮಂಗಲನ ಎದುರು ಭಾಗದಲ್ಲೇ ಇದ್ದಂಥ ಆ ಶೆಲ್ ಕಡೆಗೆ ಈ ಡಾಕ್ಟರ್ ಬ್ಯಾಟ್ಮಂಗಲ್ಜಿ ಅಯ್ಯೋ ಹೊಟ್ಟೆ ನೋವು ಅಂತ ಬಂದ, ನನ್ಗೆ ಅವನು ಕೊಡಲಿಕ್ಕೆ ಇಲ್ಲಿ ಯಾವುದೇ ಔಷಧಿ ಇರಲಿಲ್ವಲ್ಲ ಅನ್ನುವ ಸಂಕಟದಲ್ಲಿ ಅವನನ್ನೇ ನೋಡ್ತಾ ಕೂತ್ಕೋತಾರೆ. ಆದರೆ ಆ ಖೈದಿ, ಹೊಟ್ಟೆ ನೋವಿನಿಂದ ನರಳುತ್ತಿದ್ದ ಖೈದಿ ಎಸ್ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ನಿದ್ರೆ ಮಾಡಲಿಕ್ಕೆ ಶುರು ಮಾಡ್ತಾನೆ. ಅವನು ನಿದ್ದೆ ಮಾಡ್ತಿರ್ತಾನೆ. ಅವನು ನಿದ್ದೆ ಮಾಡ್ತಾ ಇರೋದನ್ನ ನೋಡ್ತಾ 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 ಬ್ಯಾಟ್ಮಂಗಲ್ಜಿಗೆ ನಿದ್ದೆ ಹೊರಟೋಯ್ತು. ಅರೆ, ನಾನು ಯಾವುದೇ ಔಷಧಿ ಕೊಡಲಿಲ್ಲ, ಇವನಿಗೆ ಹೇಗೆ ನಿದ್ದೆ ಬಂದ್ಬಿಟ್ಟಿದೆ, ನೋವು ಕಡಿಮೆ ಆಯ್ತಾ ಇವನಿಗೆ ಅಂತ ಆಶ್ಚರ್ಯ ಪಡ್ತಾರೆ. ಸೊ ಆಗೋ ಈಗೋ ರಾತ್ರಿ ಕಳೀತು. ಬೆಳಿಗ್ಗೆ ಅಷ್ಟರಲ್ಲಿ ಜೈಲಿಗೆ ಇನ್ಯಾವುದೇ ಔಷಧಿಗಳು ಬಂದಿಲ್ಲ. ಆಗೇನು ಮಾಡ್ತಾರೆ ಬ್ಯಾಟ್ಮಂಗಲ್ಜಿ ಅವರು, ಮತ್ತೆ 2 ಲೋಟ ನೀರು ಕುಡಿಸ್ತಾರೆ. ಆಗ 2 ಲೋಟ, ಮಧ್ಯಾಹ್ನ 2 ಲೋಟ, ರಾತ್ರಿಗೆ 2 ಲೋಟ ನೀರನ್ನ ಕುಡಿಸಿ ಅವನಲ್ಲಿದ್ದಂಥ ಕ್ರಾನಿಕ್ ಅಲ್ಸರೇಟಿಂದ ಗುಣಪಡಿಸ್ಬಿಡ್ತಾರೆ. ಅರೆ, ನೀರಿನಲ್ಲಿ ಇಂಥ ಶಕ್ತಿ ಇದೆಯಾ? ಆ ಡಾಕ್ಟ್ರಿಗೆ ಆಶ್ಚರ್ಯ ಆಗುತ್ತೆ. ಆಗೇನು ಮಾಡ್ತಾರೆ, ಜೈಲಿನಲ್ಲಿ ಇದ್ರಲ್ಲ ಬೇರೆ ಕೈದಿಗಳಿಗೆ ಆರೋಗ್ಯವನ್ನು ವಿಚಾರಿಸ್ಕೊತಿದ್ದಾರಲ್ಲ, ಬೇರೆ ಕೈದಿಗಳಿಗೆ ಯಾವುದೇ ರೋಗ ಬಂದರೂ ಯಾವುದೇ ಥರದ ಔಷಧಿಗಳನ್ನು ಬಳಸದೆ ಕೇವಲ ನೀರನ್ನೇ ಬಳಸ್ತಾ ಅವರಲ್ಲಿದ್ದ ಅನೇಕ ರೋಗಗಳನ್ನು ಗುಣಪಡಿಸ್ಬಿಡ್ತಾರೆ. ಎಸ್, ಇವರು ಸುಮ್ಮನೆ ಮಾಡಲಿಲ್ಲ. ಆ ರೋಗಿಗಳ ಹೆಸರು, ಅಂದರೆ ಆ ಕೈದಿಗಳ ಹೆಸರು, ಅವರಿಗಿದ್ದ ರೋಗ, ಅವ್ರ ರೋಗದ ಪ್ರಮಾಣ, ಅವ್ರಿಗೆ ಕೊಟ್ಟ ನೀರಿನ ಪ್ರಮಾಣದ ಬಳಕೆಯ ಅಂಕಿ ಅಂಶಗಳ ಮುಖಾಂತರ ಒಂದು ವರದಿಯನ್ನು ತಯಾರು ಮಾಡ್ತಾರೆ. ಎಸ್, ದುರದೃಷ್ಟವಶಾತ್ ಆ ಜೈಲಿನಲ್ಲಿ ಅಮೆರಿಕದ ಕೈದಿಯೊಬ್ಬ ಇರ್ತಾನೆ. ಅವನೇನು ಮಾಡ್ತಾನೆ, ಈ ಬ್ಯಾಟ್ಮಂಗಲರು ತಯಾರು ಮಾಡಿದ್ದ ಈ ವರದಿಯನ್ನು, ಅಂಕಿ ಅಂಶಗಳ ಆಧಾರಿತ ವರದಿಯನ್ನು ಕದ್ದು ಬಿಡ್ತಾನೆ. ಹೇಗೋ ಅಮೆರಿಕ ಸರ್ಕಾರಕ್ಕೆ ಇದನ್ನು ಕಳಿಸ್ಬಿಡ್ತಾನೆ. ಎಸ್, ಅಮೆರಿಕ ಸರ್ಕಾರ ಈ ವರದಿಯನ್ನು ನೋಡುತ್ತೆ. ಎಸ್, ಅವರಿಗೆ ತುಂಬ ಇಷ್ಟ ಆಗಿದೆ. ಬರೀ ನೀರಿನಲ್ಲೇ ರೋಗಗಳು ಗುಣವಾಗಬಹುದಾ ಎನ್ನುವ ಆಶ್ಚರ್ಯ ಅವರಿಗೆ ಉಂಟಾಗುತ್ತೆ. ಆ ತಕ್ಷಣ ಇರಾನ್ ಸರ್ಕಾರಕ್ಕೆ ಆ ರಾಯಭಾರಿ ಕಚೇರಿಯಿಂದ ಪತ್ರ ಬರೀತಾರೆ, ದಯಮಾಡಿ ಡಾಕ್ಟರ್ ಬ್ಯಾಟ್ಮಂಗಲ್ಜಿ ಅವರನ್ನ ಅಮೆರಿಕಕ್ಕೆ ಕಳಿಸ್ಕೊಡಿ, ನೀರಿನ ಬಗ್ಗೆ ಅಮೆರಿಕದ ಜನತೆಯನ್ನು ಉದ್ದೇಶಿಸಿ ಸಂಶೋಧನೆ ಮಾಡಿಸಬೇಕಾದ ಅಗತ್ಯತೆ ಇದೆ ಅಂತ ಪತ್ರ ಬರೀತಾರೆ. ಇರಾನ್ ಸರ್ಕಾರಕ್ಕೂ ಬಹುಶಃ ಇದೇ ಬೇಕಿತ್ತು. ಯಾಕೆ ಅಂದರೆ ಚಳುವಳಿಯ ಮುಂಚೂಣಿಯಲ್ಲಿ ಇದ್ದರು ಬ್ಯಾಟ್ಮಂಗಲ್ಜಿ, ಇವ್ರನ್ನ ಅಮೆರಿಕ ಕಳಿಸ್ಬಿಟ್ರೆ ಚಳುವಳಿ ವೀಕ್ ಆಗಿಬಿಡುತ್ತೆ ಅಂತ ಕೂಡ ಆಲೋಚನೆ ಬರುತ್ತೆ ನಿಮಗೆ. ತಕ್ಷಣ ಕಳಿಸ್ಬಿಡ್ತಾರೆ. ಅಮೆರಿಕ ಕ್ಯಾಲಿಫೋರ್ನಿಯಾ ಯೂನಿವರ್ಸಿಟಿ, ಎಸ್, ಅಲ್ಲಿಗೆ ಬ್ಯಾಟ್ಮಂಗಲನ್ನ ನೇಮಕ ಮಾಡ್ತಾರೆ. ನೀರಿನ ಬಗ್ಗೆ ಸಂಶೋಧನೆ ಮಾಡಿ ಅಂತ ಸಕಲ ಸವಲತ್ತುಗಳನ್ನು ಕೂಡ ಅವ್ರಿಗೆ ಪ್ರೊವೈಡ್ ಮಾಡ್ತಾರೆ. ಎಸ್, ಅಮೆರಿಕದ ಜನತೆಯನ್ನು ಉದ್ದೇಶಿಸಿ ನೀರಿನ ಬಗ್ಗೆ ಸಂಶೋಧನೆ ಮಾಡಿ ಅವರು ಒಂದು ಸಂಶೋಧನಾ ಗ್ರಂಥವನ್ನು ಬರೀತಾರೆ, ಒಂದು ಪುಸ್ತಕವನ್ನೇ ಬರೀತಾರೆ. ಯುವರ್ ಬಾಡಿ ಮೆನಿ ಕ್ರೈಸ್ ಫಾರ್ ವಾಟರ್. ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ, ಯುವರ್ ಬಾಡಿ ಮೆನಿ ಕ್ರೈಸ್ ಫಾರ್ ವಾಟರ್. ಏನು ಇದರ ಅರ್ಥ? ನೀರಿಗಾಗಿ ನಿಮ್ಮ ಶರೀರ ಕೂಗುತ್ತಿದೆ ಅಥವಾ ಅಳುತ್ತಿದೆ ಅಂತ ಇದರ ಅರ್ಥ. ಎಸ್, ಇಲ್ಲಿ ಹೇಳ್ತಾರೆ, ಆ ಪುಸ್ತಕದಲ್ಲಿ ಹೇಳ್ತಾ ಬರ್ತಾರೆ, ನಿಮಗೆ ಡಾಕ್ಟರ್ ಬ್ಯಾಟ್ಮಂಗಲ್ಜಿ ಅಂತ ಗೂಗಲಲ್ಲಿ ಹೊಡೆದು ನೋಡಿ, ಆ ಪುಸ್ತಕ ನಿಮಗೆ ರಿಫ್ಲೆಕ್ಟ್ ಆಗುತ್ತೆ. ಆ ಪುಸ್ತಕ ನಿಮಗೆ ಸಿಗುತ್ತೆ, ಓದಿ. ಅತ್ಯಂತ ಉತ್ತಮವಾದ ಪುಸ್ತಕ ಅದು, ಓದಿ ನೋಡಿ. ಎಸ್, ಸೊ ಅದರಲ್ಲಿ ಹೇಳ್ತಾರೆ, ಕೆಲವರು ಬಾಯಾರಿಕೆ ಆಗ ತನಕ ನಿಲ್ಲಿಸ್ಬಿಟ್ಟಿಲ್ಲ. ಎಸ್, ಅಂಥವ್ರಿಗೆ ಅನೇಕ ಅಂಗಾಂಗಗಳು ಶಿಥಿಲ ಆಗ್ತಾ ಬರ್ತವೆ. ಎಸ್, ಕೆಲವರು ಬಾಯಾರಿಕೆ ಆದರೂ ನೀರು ಕುಡಿಯಲ್ಲ, ಅವ್ರಿಗೆ ಯಾವುದೋ ಅಂಗಾಂಗ ಹೋಗ್ತಾ ಇದೆ ಅಂತಲೇ ಅರ್ಥ. ಎಸ್, ಅಂದರೆ ಲಿಟಲ್ ಶಾರ್ಟೇಜ್ ಆಫ್ ವಾಟರ್ ಕಾಸ್ ಟು ಮೆನಿ ಆಫ್ ದ ಡಿಸೀಸಸ್ ಅನ್ನೋದನ್ನ ಪ್ರೂವ್ ಮಾಡಿ ತೋರಿಸ್ತಾರೆ. ಎಸ್, ಜೊತೆಗೆ ಅಮೆರಿಕದ ಜನತೆಯನ್ನು ಉದ್ದೇಶಿಸಿ ಒಂದು ಮಾತು ಹೇಳ್ತಾರೆ, ಎಸ್, ಯು ಆರ್ ನಾಟ್ ಅಟ್ ಆಲ್ ದ ಟ್ರೂ ಸಿಕ್, ಯು ಆರ್ ಓನ್ಲಿ ದ ಥರ್ಸ್ಟಿ. ಐ ಮೀನ್
ನೀವು ಯಾರೂ ರೋಗಿಗಳಲ್ಲ, ಕೇವಲ ಬಾಯಾರಿಕೆಯಿಂದ ಬಳಲ್ತಾ ಇರೋರು ಅಂತ ಹೇಳ್ತಾರೆ. ಸೊ ಇದೇ ಆಧಾರದ ಮೇಲೆ ಡಾಕ್ಟರ್ ಬ್ಯಾಟ್ಮನ್ ಗಲ್ಜಿಯವರ ಈ ಸಂಶೋಧನಾ ಗ್ರಂಥದ ಆಧಾರದ ಮೇಲೆ ನನ್ನ ಟ್ರೀಟ್ಮೆಂಟ್ಗೆ ಬರುವ ಶಿಬಿರಾರ್ಥಿಗಳಿಗೂ ಕೂಡ ನೀರನ್ನು ಕುಡಿಸ್ತಾ ಬರ್ತೀನಿ. ಅವರಲ್ಲಿರುವ ರೋಗಗಳನ್ನು ನಿರ್ನಾಮ ಮಾಡ್ತೀನಿ. ನಾನು ಹೇಳ್ತೀನಿ ನನ್ನಲ್ಲಿ ಬಂದ ರೋಗಿಗಳಿಗೆ, ನೀವ್ಯಾರೂ ರೋಗಿಗಳಲ್ಲ, ಕೇವಲ ಬಾಯಾರಿಕೆಯಿಂದ ಬಳಸ್ತಾ ಇದ್ದೀರಿ ಅಂತ ಹೇಳ್ತೀನಿ. ನೀರನ್ನು ಯಾವ ಕ್ರಮದಲ್ಲಿ ಎಷ್ಟು ಕುಡಿಬೇಕು, ಯಾವಾಗ ಕುಡಿಬೇಕು, ಇವೆಲ್ಲವನ್ನು ಶಿಬಿರದಲ್ಲಿ ಹೇಳ್ತೀನಿ. ಆದರೆ ಈ ಅಂಶಗಳನ್ನು ಮುಂದಿನ ಎಪಿಸೋಡಲ್ಲೂ ಕೂಡ ನಾನು ಮಾತಾಡ್ತೀನಿ. ಈ ನನ್ನ ಮಾತುಗಳು ನಿಮಗೆ ಇಷ್ಟ ಆಗಿದ್ದರೆ ನನ್ನ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಮುಂದಿನ ಎಪಿಸೋಡಿನ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಜೊತೆಗೆ ನಿಮ್ಮ ಕಾಮೆಂಟ್ಗಳನ್ನು ಕೂಡ ನಾನು ನಿರೀಕ್ಷೆ ಮಾಡ್ತಾ ಇರ್ತೀನಿ. ಥ್ಯಾಂಕ್ ಯು ವೆರಿ ಮಚ್. ಟೇಕ್ ಕೇರ್.